ಒಂದು ಸುಂದರವಾದ ಕಾಡಿನಲ್ಲಿ ಕಪ್ಪು ಕಾಗೆ, ಕಪ್ಪು ಮತ್ತು ಬಿಳಿ ಹಕ್ಕಿ ಬಿಳಿ ವಾಸಿಸುತ್ತಿದ್ದವು. ಇಬ್ಬರು ತುಂಬಾ ಒಳ್ಳೆಯ ಸ್ನೇಹಿತರು. ಪ್ರತಿ ಬೆಳಿಗ್ಗೆ ಅವರು ಜೊತೆಯಾಗಿ ಹಾರಾಟಕ್ಕೆ ಹೋಗುತ್ತಿದ್ದರು. ಕಾಡಿನ ಹೂವುಗಳ ಮೇಲೆ ಕುಳಿತು ಹಾಡು ಹಾಡುತ್ತಿದ್ದರು. ಒಂದು ದಿನ ಕಾಡಿಗೆ ಬಲವಾದ ಗಾಳಿ ಮತ್ತು ಮಳೆ ಬಂತು. ಎಲ್ಲ ಹಕ್ಕಿಗಳು ತಮ್ಮ ಗೂಡಿಗೆ ಓಡಿಹೋದವು. ಆದರೆ ಬಿಳಿಯ ಗೂಡು ದೊಡ್ಡ ಮರದ ಮೇಲೆ ಇದ್ದುದರಿಂದ ಮಳೆಯಲ್ಲಿ ಒಡೆದು ಹೋಯಿತು. ಬಿಳಿ ಅಳುತ್ತಾ ಕಪ್ಪಿನ ಬಳಿ ಬಂದು ಹೇಳಿತು, ನನ್ನ ಗೂಡು ಹಾಳಾಗಿದೆ ಕಪ್ಪು, ಈಗ ನಾನು ಎಲ್ಲಿಗೆ ಹೋಗಲಿ? ಕಪ್ಪು ನಗುತ್ತಾ ಹೇಳಿತು, ಚಿಂತಿಸಬೇಡ ಬಿಳಿ, ನನ್ನ ಗೂಡಿನಲ್ಲಿ ನಿನಗೂ ಸ್ಥಳ ಇದೆ, ಬಾ ಒಳಗೆ ಬಾ. ಮಳೆ ಮುಗಿಯುವ ತನಕ ಇಬ್ಬರು ಕಪ್ಪಿನ ಗೂಡಿನಲ್ಲಿ ಅಡಗಿಕೊಂಡರು. ಕಪ್ಪು ಬಿಳಿಗೆ ತನ್ನ ಕಾಯಿ ಹಂಚಿಕೊಂಡು ನೀಡಿತು. ಇಬ್ಬರೂ ಹಾಡು ಹಾಡುತ್ತಾ ಕಾಲ ಕಳೆಯುತ್ತಿದ್ದರು. ಮಳೆ ನಿಂತ ಮೇಲೆ ಬಿಳಿ ಹೇಳಿತು, ನಿನ್ನ ಸಹಾಯ ನಾನು ಜೀವಾವಧಿಗೂ ಮರೆಯೋದಿಲ್ಲ. ಆ ದಿನದಿಂದ ಕಪ್ಪು ಮತ್ತು ಬಿಳಿ ಇಬ್ಬರು ಯಾವಾಗಲೂ